a votary of truth. Dr. A. Sundara is a former director of Karnataka State Department of Archaeology and a well-known historian. He taught history at Karnataka University for more than three decades. During the tenure of Dr. A. Sundara in the Department of Archaeology, he is chiefly noted for the centenary celebrations of the directorate, to mark which he organized an international seminar on the progress of archaeology in India with special reference to Karnataka. He has conducted several excavations all over Karnataka during his tenure as a director of Karnataka State Government Department of Archaeology. Nanu Prapratama Professor Dr. Srikanta Sastri avana nodittu namma taragatigalalli ade tane naavu MA Indology taragatige serkondidvi aa subject vishayadalli ottu 8 papers iddu avalu ondu ancient Indian history political history ಅದನ್ನು ಅವ್ರು ಪಾಠ ಮಾಡೋಕ್ಕೆ ನಮಗೆ ಬರ್ತಾ ಇದ್ದರು. ಅದು ಮೊದಲ ದಿನ ನಮಗಷ್ಟೇನು ಗೊತ್ತಾಗಲಿಲ್ಲ, ಎರಡನೇ ದಿನದಿಂದ ಅವ್ರ ಪಾಠ ಹೇಳೋದು ನಮಗೆ ತುಂಬ ಹಿಡಿಸ್ತಾ ಇತ್ತು. ಆದರೆ ನಾವು ಏನಾದ್ರು ಕ್ಲಾರಿಫಿಕೇಶನ್ ಕೇಳಿದ್ರೆ ಯಾಕಂದ್ರೆ ಒಂದು ಸ್ವಲ್ಪ ಅವರು ಇದಕ್ಕೆ ನಂಗೆ ಸಿಟ್ ಮಾಡ್ಕೊಂಬಿಡೋರು. ಅದು ಬಿಟ್ಟರೆ ತುಂಬ ಚೆನ್ನಾಗಿ ನಮಗೆ ಪಾಠ ಮಾಡ್ತಿದ್ರು, ಎಷ್ಟೇಳಕ್ಕೂ ಅಷ್ಟೇ ಹೇಳೋ. ನಂತರ ಅವರ ಪರಿಚಯ ನಮಗೆ 8 ದಿನಗಳ ನಂತರ ಅವರ ಸಂಪರ್ಕ ನಮಗೆ ಬರಲಿಲ್ಲ. ಬೇರೆಯೊಬ್ಬರು ಪ್ರೊಫೆಸರ್ ಬಂದರು ಆ ವಿಷಯಕ್ಕೆ. ಹೀಗಾಗಿ ನಂತರ ನಮ್ಮ ಅವರ ಸಂಪರ್ಕ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಆದರೆ ಅವರ ನಿವೃತ್ತಿ ಹೊಂದಿದ ಸಮಯದಲ್ಲಿ ಅವರಿಗೆ ಆಗ ಕೆ ವಿ ಪುಟ್ಟಪ್ಪನವರು ಚಾನ್ಸಲರ್ ಆಗಿದ್ದರು. ಅವರಿಗಾಗಲೇ ಅವರಿಗೆ ಒಂದು ಸನ್ಮಾನ ಇಟ್ಕೊಂಡಿದ್ದರು. ನಾವು ಆ ಸನ್ಮಾನಕ್ಕೆ ಹೋಗಿದ್ವಿ. ಅವತ್ತು ಅವರು ನಿಜವಾಗಿ ಹೃದಯ ಏನೋ ಚೆನ್ನಾಗಿ ಅರ್ಥ ಆಯಿತು. ಯಾಕೆಂತೇಳಿ ಒಂದು ರೀತಿ ಮನಸ್ಸಲ್ಲಿ ಭಾವನಾತ್ಮಕವಾಗಿ ಮಾತಾಡಿದ್ದು ಪ್ರಥಮ ಕಂಡದ್ದು ನಾವು ಅಲ್ಲೇನೆ. ನಂತರ ಮತ್ತೊಂದು ನಮ್ಗೆ ಸಂದರ್ಭ ಬಂದದ್ದು ಅಂತ ಹೇಳಿದರೆ, ಮಿಥಿಕ್ ಸೊಸೈಟಿನಲ್ಲಿ ಸಿಂಧೂ ನಾಗರಿಕತೆ ಬಗ್ಗೆ ಒಂದು ವಿಚಾರ ಸಂಕಿರಣ ಇಟ್ಕೊಂಡಿದ್ರು. ಆ ಸಮಯದಲ್ಲಿ ಶ್ರೀಕೃಷ್ಣ ಶಾಸ್ತ್ರಿಗಳ ಲೇಖನವನ್ನು ನಾನು ರಿವ್ಯೂ ಮಾಡಬೇಕಾಯಿತು. ಅದು ಬಹುಶಃ 1930s ಅಂತ ಕಾಣುತ್ತೆ. ಆಗ ನನಗೆ ಆಶ್ಚರ್ಯವಾಗಿದೆ ಅಂತ ಹೇಳಿದ್ರೆ, ಯಾವುದಾದ್ರೊಂದು ಹೊಸ ವಿಷಯ ಇತಿಹಾಸ ಕ್ಷೇತ್ರದಲ್ಲಿ ಬಂದರೆ ಕೂಡಲೇ ತಮ್ಮ ಪ್ರತಿಕ್ರಿಯೆಯನ್ನು ತಿಳಿಸುವಂಥ ಒಂದು ಪ್ರವೃತ್ತಿ, ಇದು ಹೀಗೆ ಇದು ಹಾಗೆ ಅಂತ ಹೇಳುವಂಥ ಪ್ರವೃತ್ತಿ. ಅದೇ ತಾನೇ ಆ ನಾಗರಿಕತೆಯ ಲಿಪಿಯ ಬಗ್ಗೆ ವಾದ ವಿವಾದಗಳು ನಡೀತಾ ಇದ್ದವು. ಇವರು ತಮ್ಮ ವಿಚಾರವನ್ನು ವಿಭೀತವಾಗಿ ಸ್ಪಷ್ಟವಾಗಿ ತಿಳಿಸಿದರು. ಅದನ್ನು ಪೂರ್ತಿ ರಿವ್ಯೂ ಮಾಡಿ ನಾನು ಅದರ ಮೇಲೆ ಒಂದು ಉಪನ್ಯಾಸವನ್ನು ಇಟ್ಕೊಟ್ಟೆ. ಈ ಮಧ್ಯೆ ಪದೇ ಪದೇ ಅವರ ಲೇಖನಗಳನ್ನು ನೋಡ್ತಿದ್ದೆ, ಕನ್ನಡ ಲೇಖನಗಳನ್ನು ನೋಡ್ತಾ ಇದ್ದೆ. ಎಷ್ಟೋ ಲೇಖನಗಳು ಅರ್ಧ ಪುಟ ಇರ್ತಿದ್ವು. ಇಷ್ಟೋ ಏನು ಹೇಳ್ತಾರೆ ಅಂತ ನಮಗೆ ಕುತೂಹಲ. ಆದರೆ ಓದಿದ ಮೇಲೆ ನಮಗೆ ಅನಿಸ್ತಿತ್ತು, ಇದು ಸರಿಯಾದ ಬರವಣಿಗೆ, ಏನು ವಿಷಯ ಹೇಳಬೇಕು ಅಂತ ಇದ್ದೀವಿ ಅದನ್ನು ನೇರವಾಗಿ ಸ್ಪಷ್ಟವಾಗಿ ಅತಿ ಕಡಿಮೆ ಶಬ್ದಗಳ ಬಳಕೆಯಿಂದ ತಿಳಿಸಬೇಕಾಯ್ತು ಎಲ್ಲರೂ ತಿಳಿಯುವ ಹಾಗೆ. ಅದು ಅವರ ಶೈಲಿಯಾಗಿತ್ತು, ನನಗೆ ತುಂಬ ಮೆಚ್ಚುಗೆ ಆಯಿತು. ನಾನು ಆ ರೀತಿ ಮೆಚ್ಚಿಕೊಂಡವರಲ್ಲಿ ಡಾಕ್ಟರ್ ದೀಕ್ಷಿತ್, ಜಿ ಎಸ್ ದೀಕ್ಷಿತ್, ಅವರು ಹಿಸ್ಟ್ರಿ ಪ್ರೊಫೆಸರ್ ಆಗಿದ್ದಾರೆ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ.
ಎರಡನೇದು ನಾಟ್ ರೈಮ್ ಶೇಷಾದ್ರಿ, ಮೂರನೇದು ಪ್ರೊಫೆಸರ್ ಕೆ ಎ ನೀಲಕಂಠ ಶಾಸ್ತ್ರಿ, ನಾಲ್ಕನವರು ಅಂದರೆ ಡಾಕ್ಟರ್ ಶ್ರೀಕಂಠ ಶಾಸ್ತ್ರಿ. ಅಷ್ಟು ಸ್ಪಷ್ಟವಾಗಿ ಯಾವ ಥರವಾದ ಒಂದು ಸಂದಿದ್ದ ಬರೆದ ಹಾಗೆ ನೇರವಾಗಿ ತಿಳಿಸುವಂಥ ಒಂದು ಬರವಣಿಗೆ ಅದು ನಿಜವಾದ. ನಾವು ಏನು ಹೇಳ್ತೀವಿ ಸೈಂಟಿಫಿಕ್ ರೈಟಿಂಗ್ ಅಂತ ಏನು ಹೇಳ್ತೀವಿ ಅದು ಖಂಡಿತವಾಗಿ ಇವರ ಲೇಖನ ಬಹಳಷ್ಟು ಲೇಖನ ಸೈಂಟಿಫಿಕ್ ರೈಟಿಂಗ್ ಆ ರೀತಿ ಇರ್ತಿತ್ತು. ಈಗ ನಮಗೆ ಅವರ ಜೊತೆಗೆ ಹೆಚ್ಚು ಮಾತಾಡುವ ಅವಕಾಶ ಸಿಗಿದರೂ ಕೂಡ ಅವರ ಬರವಣಿಗೆಗಳ ಮೂಲಕ ನಾವು ಸ್ವಲ್ಪ ಮಟ್ಟಿಗೆ ಅವರ ವ್ಯಕ್ತಿತ್ವ ಏನು ಅಂದರೆ ಈ ವಿದ್ಯಾ ಕ್ಷೇತ್ರದಲ್ಲಿ ಸಂಶೋಧನೆ ಕ್ಷೇತ್ರದಲ್ಲಿ ಅವರ ವ್ಯಕ್ತಿತ್ವ ಹೇಗಿತ್ತು, ಒಂದು ಒಂದು ವಿಷಯನ ಹೇಗೆ ನಾವು ಸ್ಪಷ್ಟವಾಗಿ ಅತಿ ಕಡಿಮೆ ಶಬ್ದದಲ್ಲಿ ನಾವು ಹೇಳ್ಬೋದು ಎಂಬುದನ್ನು ನಾವು ಕಲ್ತ್ಕೊಂಡು ಅಂತ ಹೇಳಿದರೆ ಇವರು ಒಬ್ಬರು, ಇವರಿಂದ ನಾವು ಕಲ್ತ್ಕೊಂಡಿದ್ದೀವಿ. ಹೀಗಾಗಿ ನಮಗೆ ಅವರ ಬಗ್ಗೆ ಯಾವಾಗ ನೆನೆಸ್ಕೊಂಡ್ರೆ ನಮಗೆ ತುಂಬ ಸಂತೋಷ ಆಗುತ್ತೆ. ನಾವು ಕೃತಜ್ಞತೆಯಿಂದ ಅವರಿಗೆ ನಮಸ್ಕಾರ ಸಲ್ಲಿಸ್ತೀವಿ. ಹೆಚ್ಎಂ ನಾಗರಾಜ್ ರಾವ್. ಶ್ರೀ ಹೆಚ್ಎಂ ನಾಗರಾಜ್ ರಾವ್ ಈಸ್ ಎ ರಿನೌಂಡ್ ಎಪಿಗ್ರಾಫಿಸ್ಟ್ ಆ್ಯಂಡ್ ಹೀ ಈಸ್ ಕ್ರೆಡಿಟೆಡ್ ವಿತ್ ಡಿಸ್ಕವರಿಂಗ್ ಸೆವರಲ್ ನ್ಯೂ ಕನ್ನಡ ಇನ್ಸ್ಕ್ರಿಪ್ಷನ್ಸ್. ಹೀ ವರ್ಕ್ಡ್ ಆನ್ ದ ಮೈಸೂರು ಯೂನಿವರ್ಸಿಟಿ ಎಪಿಗ್ರಾಫಿಯಾ ಕರ್ನಾಟಕ ಪ್ರಾಜೆಕ್ಟ್ ಫಾರ್ ಮೋರ್ ದ್ಯಾನ್ 3 decades. ಹೀ ಹ್ಯಾಸ್ ವರ್ಕ್ಡ್ ಆಲ್ಸೋ ಆಸ್ ಎನ್ ಅಸಿಸ್ಟೆಂಟ್ ಎಡಿಟರ್ ಆಫ್ ದ ಹಿಸ್ಟ್ರಿ ಆ್ಯಂಡ್ ಕಲ್ಚರ್ ಆಫ್ ಇಂಡಿಯನ್ ಪೀಪಲ್ published by Bharatiya Vidya Bhavan. He has been honored with Hoysala Award and was president of 10th Chikmagalur District Kannada Sahitya Sammelana in 2013. Dr. S. Srikanth Shastri avarna nan nodiddu ond 2 sala matra andre avaru ottu dodda vidwansaru annodu nanage modlu gottilla. Nan kelsa cherida vasadalli 1971 alli nan serkondiddu December alli 1973 ಜನವರಿ 15 ಮಾನವಿಕ ಕರ್ನಾಟಕ ಮಾನವಿಕ ಸಭಾಂಗಣದಲ್ಲಿ ಒಂದು ಅಭಿನಂದನಾ ಸಮಾರಂಭ ನಡೆಯಿತು. ಆ ಸಮಾರಂಭದಲ್ಲಿ ನಾನು ಒಂದು ಕೆಲಸಕ್ಕೆ ಒಂದು ವರ್ಷ ಆಗಿತ್ತು. ನಾನು ಬಹಳ ಸಕ್ರಿಯವಾಗಿ ಓಡಾಡ್ತಾ ಇದ್ದೆ. ಆಗ ಘಟಾನುಘಟಿಗಳು ನೋಡುವಂತಾಯಿತು. ದೇಜವಡೇಗೌಡರು ಕುಲಪತಿಗಳಾಗಿದ್ದರು, ಅವರು ಅಧ್ಯಕ್ಷರಾಗಿದ್ದರು ಸಮಾರಂಭಕ್ಕೆ. ಅಭಿನಂದನ ಸಮಾರಂಭ ನಾನು ಸುಮಾರು ನೋಡಿದ್ದೆ. ಆದರೆ ಒಂದು ಹಬ್ಬದ ವಾತಾವರಣ ಮತ್ತು ಅವರು ಸಂಪಾದಿಸಿದ ಪ್ರೀತಿ ಗೌರವಗಳಿದೆಯಲ್ಲ ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗುತ್ತಿಲ್ಲ. ಇಡೀ ಸಭಾಂಗಣ ತುಂಬಿ ತುಳುಕ್ತಾ ಇತ್ತು, ತಲೆಯರು ತೋರಣಗಳಿಂದ ರಂಜಿಸ್ತಾ ಇತ್ತು. ಅನಂತರ ತಿರುಮಲ ದತ್ತಾಚಾರ್ಯ ಶರ್ಮ, ತಿರುಮಲ ತೀತಾ ಶರ್ಮ ಅವರು ಮತ್ತು ಔರಂಗಾಬಾದ್ ಆರ್ಕಿಯಾಲಜಿಕಲ್ ಸರ್ಕಲ್ನಲ್ಲಿ ಸೂಪರಿಂಟೆಂಡೆಂಟ್ ಆಗಿದ್ದರು ಅವರು ಡಾಕ್ಟರ್ ಎಸ್ ಆರ್ ರಾವ್ ಅವರು ಬಂದಿದ್ದರು, ಅಭಿನಂದನ ಭಾಷಣ ಮಾಡಿದರು. ಪುಸ್ತಕ ಮಹಾಲಿಂಗಮ್ ಅವರು ಶ್ರೀಕಂಠಿಕಾ ಪುಸ್ತಕವನ್ನು ಟಿ ವಿ ಮಹಾಲಿಂಗಮ್ ಅವರು ಬಿಡುಗಡೆ ಮಾಡಿದ್ರು. ಅನಂತರ ವೆಂಕಟಾಚಲ ಶಾಸ್ತ್ರಿಗಳು ಸಮಿತಿ ಬಗ್ಗೆ ಮಾತಾಡಿದರು. ಬಂದ ಸಂದೇಶಗಳನ್ನು ಬಿ ಕೆ ಗುರುರಾಜರಾವ್ ಓದಿದ್ರು. ಸಮಾರಂಭ ತುಂಬ ಚೆನ್ನಾಗಿ 8 ಗಂಟೆವರೆಗೆ ನಡೆಯಿತು. ಬಿ ಎಸ್ ಗೋಪಾಲ್ ಅವರು, ಬಿ ಆರ್ ಗೋಪಾಲ್ ಅವರಿದ್ದರು. ಆಮೇಲೆ ಶೇಖರ್ಗಳು ಒಂದು ಮಾತು ಹೇಳಿದರು. ಅವತ್ತು ಹೇಳಿದ್ದೇನು ಅಂತಂದರೆ ಇತಿಹಾಸ ಅನ್ನುವುದು ಶ್ರೀಕಂಠ ಶಾಸ್ತ್ರಿಗಳಿಗೆ ಅದು ಗತವೈಭವವನ್ನು ಸಾರುವಂಥ ಉದ್ದೇಶ ಇಲ್ಲ, ಅಥವಾ ಅದರ ಬಗ್ಗೆ ಅಗೌರವ ತೋರಿಸ್ಬೇಕು ತಿರಸ್ಕಾರ ಸೂಚಿಸ್ಬೇಕು ಅನ್ನೋದು ಅಲ್ಲ. ಅವರಿಗೆ ಅದೇನಂದ್ರೆ ವರ್ತಮಾನದ ಪ್ರಸ್ತುತತೆಗೆ ಅದು ಹೇಗೆ ಸುಳಿವುಗಳನ್ನು ಕೊಡುತ್ತೆ ಇತಿಹಾಸ ಅನ್ನೋದನ್ನು ಅವರು ಹೇಳಿದರು. ಅವರ ತಮ್ಮ ಮಾತಿನಲ್ಲಿ ಕೂಡ ಹೇಳಿದರು. ಶ್ರೀಕಂಠ ಶಾಸ್ತ್ರಿಗಳು ಅವರ ಮನೆಯವರು ಇದ್ದರು. ಅವತ್ತು ಅವರು ರೈಸರು ವಾರಣಾಸಿ ಮಾಚಾರು ಅಂಥವರೆಲ್ಲ ಮಹಾ ಕೆಲಸಗಳನ್ನ ಮಾಡಿದ್ದಾರೆ. ಅವ್ರ ಮುಂದೆ ನಾನು ಎಷ್ಟರವನು ಅಂತ ಹೇಳ್ಕೊಂಡು ಭಾಳ ವಿನಯದಿಂದ ಹೇಳಿದರು. ಆ ಸಮಾರಂಭ ಚೆನ್ನಾಗಿತ್ತು. ಅದಾದ ನಂತರ ಒಂದು ಪ್ರಸಂಗ ಏನು ಅಂತಂದರೆ ಬಿ ಆರ್ ಗೋಪಾಲ್ ನನಗೆ ಒಂದು ಪುಸ್ತಕ ಕೊಟ್ಟರು. ಪುಸ್ತಕ ಕೊಟ್ಟು ಇದನ್ನು ನೀವು ಶ್ರೀಕಂಠ ಶಾಸ್ತ್ರಿಗಳ ಮನೆಗೆ ತಲುಪಿಸಿ ಬನ್ನಿ. ಆಗ ನಾಗಣ್ಣ ಸ್ಟೋರ್ 100 ಅಡಿಗಷ್ಟೇ ನಾಗಣ್ಣ ಸ್ಟೋರ್ಸ್ ದಿವಾನ್ಸ್ ರೋಡ್ನಲ್ಲಿ ಒಂದು ವೈರ್ ನೆಟ್ ಹಾಕಿ ಒಂದು ಮನೆ ಇತ್ತು. ಅಲ್ಲಿಗೆ ಹೋಗಿ ನಾನು ಅವ್ರನ್ನ ಪುಸ್ತಕ ಕೊಟ್ಟು ನಮಸ್ಕರಿಸಿ ಬಂದೆ ವಾಪಸ್. ಆಮೇಲೆ ಗೋಪಾಲ್ ಅವ್ರು ಹೇಳಿದರು, ನೋಡಿ ಈ ವಯಸ್ಸಿನಲ್ಲಿ ಅವ್ರಿಗೆ ಎಷ್ಟು ಆಸಕ್ತಿ, ನಾನು ಕೇಳಿದೆ ಇಂಥ ಹೊಸ ಪುಸ್ತಕ ಬಂದಿದೆ ಅಂತ, ನೋಡಬೇಕು ಕಳಿಸ್ಕೊಡು ಅಂತ ಹೇಳಿದರು. ನನಗೆ ಕಾಣಿಸುತ್ತಾ ಸರ್ ಅಂತ ಕೇಳಿದೆ. ಬೆಳಿಗ್ಗೆ 10 ಗಂಟೆ ಬಿಸಿಲಿನಲ್ಲಿ ಸ್ವಲ್ಪ ಕಾಣಿಸುತ್ತಪ್ಪ ಅವಾಗ ಓದಲಿಕ್ಕಾಗುತ್ತೆ ಅಂತ ಹೇಳಿದರು. ಆ ಆಸಕ್ತಿ ನಮಗೆಲ್ಲರಿಗೂ ಬರಬೇಕು, ನಾನು ಅವ್ರ ಶಿಷ್ಯ ಆಗಿದ್ದು ಹೆಮ್ಮೆ ಪಡ್ತೀನಿ ಅಂತ ಗೋಪಾಲ್ ಅವ್ರು ಹೇಳಿದ್ರು. ನನಗೇನು ಅಂತಂದರೆ ನಾನು ನೇರವಾಗಿ ಶಿಷ್ಯ ಅಲ್ಲದೆ ಇದ್ದರೂ ಕೂಡ ಪ್ರಶಿಷ್ಯ ಎ ವಿ ನರಸಿಂಹಮೂರ್ತಿಯವರಾಗಲಿ, ಬಿ ಕೆ ಗುರುರಾಜರಾಗಲಿ, ವೆಂಕಟಾಚಲ ಶಾಸ್ತ್ರಿಗಳಾಗಲಿ,
ಅಥವಾ ಬಿ ಆರ್ ಗೋಪಾಲ ಅವರ ಆಗಲಿ ಅವ್ರ ಜೊತೆ ಎಲ್ಲ ಕೆಲಸ ಮಾಡುವಂಥ ಅವಕಾಶ. ಅಂತರ ಅವರ ಲೇಖನಗಳನ್ನೆಲ್ಲ ಸೇರಿಸಿ ಸಂಶೋಧನಾ ಲೇಖನಗಳು ಅಂತ ಒಂದು ಯೂನಿವರ್ಸಿಟಿ ಹೊರತಂತು, ಕನ್ನಡ ಅಧ್ಯಯನ ಸಂಸ್ಥೆ ತಂತು. ಆಗ ನಾನು ಅದರಲ್ಲಿ ಪದಸೂಚಿ ಮಾಡಲಿಕ್ಕೆ ಎಲ್ಲ ವೆಂಕಟಾಚಲ ಶಾಸ್ತ್ರಿಗಳು ಮನೆಯಲ್ಲಿ ಸೇರ್ತಾ ಇದ್ದೆ. ಹಾಗಾಗಿ ಒಂದು ತೃಪ್ತಿ ಇದೆ ನನಗೆ ಶ್ರೀಕಂಠ ಶಾಸ್ತ್ರಿಗಳಿಗೆ ನಂದಾದ ಒಂದು ಸೇವೆ ಸಂಶೋಧನೆ. ಆನಂತರ ಮುಂದೆ ಮುಲುಕನಾಡ ಮಹನೀಯರು ಅನ್ನುವ ಕೃತಿಯನ್ನು ತಂದಾಗ ವೆಂಕಟಾಚಲ ಶಾಸ್ತ್ರಿಗಳು ಹೇಳಿದರು ನಾನು ಒಂದು ಸಣ್ಣ ಪುಸ್ತಕ ಬರ್ಕೊಟ್ಟೆ. ಆಗ ನಾನು ನಿಮ್ಮ ಮನೆಗೆ ಬಂದು ಅವರ ಡೈರಿಗಳನ್ನೆಲ್ಲ ನೋಡಿ ಮಾಡಿ ಅವರ ಕೃತಿಗಳನ್ನು ತಕ್ಕ ಮಟ್ಟಿಗೆ ಓದಿದ್ದೀನಿ. ನನಗನ್ಸೋದೇನು ಅಂತಂದರೆ ಅವರಲ್ಲಿ ಒಂದು ಸೌಪಜ್ಞತೆ ಇದೆ, ಒರಿಜಿನಾಲಿಟಿ ಇದೆ. ಅದನ್ನು ಬೇರೆ ಒಪ್ಪಲಿ ಬಿಡಲಿ ಅದರ ಬಗ್ಗೆ ಅವರು ಯೋಚನೆ ಮಾಡೋದಿಲ್ಲ, ತಮಗನ್ಸಿದ್ದನ್ನು ಹೇಳ್ತಾರೆ. ಉದಾಹರಣೆ ಕೇಳಬೇಕು ಅಂದರೆ ಶಂಕರಾಚಾರ್ಯರ ಕಾಲವನ್ನು ಎಲ್ಲ 37 ವರ್ಷ ಅಂದರೆ ಅವ್ರು 85 ವರ್ಷ ಅಂತ ಬದುಕಿದ್ದು. ಹಾಂ, ಶಂಕರಾಚಾರ್ಯರು ಬದುಕಿದ್ದು 85. ಆಮೇಲೆ ಅವರು 21ನೇ ವಯಸ್ಸಿನಲ್ಲಿನೇ ಮೊದಲ ಲೇಖನ ಬರೀತಾರೆ, ಕಾಂಕ್ವೆಸ್ಟ್ ಆಫ್ ಶೀಲಾದಿತ್ಯ ಅಂತ. ರಾಯಲ್ ಏಷಿಯಾಟಿಕ್, ಹೌದು, ಅದನ್ನು ಬರುತ್ತೆ. ಅದು ಅವರು ಮಹಾರಾಜಸ್ ಕಾಲೇಜಿನಲ್ಲಿ ಓದ್ತಾ ಇರುವಾಗಲೇ ಬರಬಹುದು, ವಿದ್ಯಾರ್ಥಿಗಳಾಗಿದ್ದಾರೆ. ಅದು ಒಂದು ದಾಖಲೆ ಅಂತ ಅನ್ಸುತ್ತೆ. ನನಗೆ ಒಂದೊಂದ್ಸಲ ಅನ್ಸೋದೇನೆಂದ್ರೆ ಶ್ರೀಕಂಠ ಶಾಸ್ತ್ರಿಗಳು ಒಂದು ಬಹುಮುಖಿ ವಜ್ರ ಕ್ರಾಂತಿ ಇರುತ್ತೆ. ನೀವು ಯಾವುದೇ ಭಾಷೆ ತಗೊಳ್ಳಿ, ಸಾಹಿತ್ಯ ತಗೊಳ್ಳಿ, ಇತಿಹಾಸ ತಗೊಳ್ಳಿ, ಕಲೆ ತಗೊಳ್ಳಿ, ಸಂಗೀತ ತಗೊಳ್ಳಿ, ಯಾವ್ದು ತಗೊಂಡ್ರೆ ಒಂದೊಂದು ಮುಖದಲ್ಲೂ ಕೂಡ ಅವ್ರದ್ದು ಭಾಷೆ ತಗೊಂಡ್ರೆ ಸುಮಾರು 20 ಭಾಷೆ ಅವ್ರಿಗೆ ಬರ್ತಾ ಇತ್ತು. ತೆಲುಗು ಮಾತೃಭಾಷೆ ಸರಿ, ಕನ್ನಡ, ಸಂಸ್ಕೃತ, ತಮಿಳು, ಇಂಗ್ಲಿಷ್, ಪಾರ್ಸ್, ಜರ್ಮನ್, ಗ್ರೀಕ್, ಲ್ಯಾಟಿನ್, ಏನ್ಷಿಯಂಟ್ ಅಸ್ಸೀರಿಯನ್ನು ಎಷ್ಟು ಲ್ಯಾಟಿನ್ ಮೂಲದಿಂದ ಅವರು ಅನುವಾದ ಕೂಡ ಮಾಡಿದ್ದಾರೆ ನೇರವಾಗಿ. ಅಷ್ಟು ಭಾಷೆಗಳನ್ನು ಒಬ್ಬ ಮನುಷ್ಯ ಜೀವಿತದ ಕಾಲದಲ್ಲಿ ಕಲಿಯುವುದಂದ್ರೆ ಅದು ದೊಡ್ಡ ಸಾಧನೆ. ಆಮೇಲೆ ಅವರು ಕಾಲೇಜ್ನಲ್ಲಿ ಓದ್ತಾ ಇದ್ದಾಗ ಯಾರು ಮೇಷ್ಟ್ರು ಬಂದ್ರೆ ಇವರೇ ಪಾಠ ಮಾಡ್ತಾ ಇದ್ರು, ಶಬ್ದಮಣಿ ಲಕ್ಷ್ಮಣ ಪಾಠ ಮಾಡಿದ್ರು. ಹಾಗಾಗಿ ಹುಡುಗರು ಪ್ರೊಫೆಸರ್, ಕ್ಲಾಸ್ಮೇಟ್ಸ್ ಇವನು ಪ್ರೊಫೆಸರ್ ಅಂತ ಕರೀತಾ ಇದ್ದಾರೆ. ಒಂದು ಸಲ ಒಂದು ಟೆಸ್ಟ್ನಲ್ಲಿ ಪಕ್ಕದಲ್ಲಿ ಕೂತಿದ್ದ ಹುಡುಗನಿಗೆ ಪ್ಲೆಜರ್ ಪ್ಯಾಲೇಸ್ ಅಂದ್ರೆ ಏನು ಅಂತ ಗೊತ್ತಾಗ್ಲಿಲ್ಲ ಅಂತ ಪಿಸು ಮಾತ್ರ ಕೇಳಿದ್ರಂತೆ. ಇವ್ರು ಗಟ್ಟಿಯಾಗಿ ಹೇಳಿದ್ರಂತೆ, 3 ಅಲ್ಲೇ ಇರ್ತೀಯಾ, ಅಲ್ಲೇ ಬಿದ್ದು ತಿಂತೀಯ, ಅಲ್ಲೇ ಕಾಫಿ ಕುಡಿತೀಯಾ, ಗೊತ್ತಿಲ್ವಾ ನಿಮಗೆ ಅಂದ್ರೆ ಆನಂದ ಭವನ ಅಂತ ಹೋಗ್ಲಿತ್ತು. ಆ ಆನಂದ ಅಂದ್ರೆ ಹಾಸ್ಯ ಪ್ರಜ್ಞೆ ಅವರಲ್ಲಿತ್ತು, ಸ್ವಭಾವದ ಗಂಭೀರ ಸ್ವಭಾವ ಅಪರೂಪವಾಗಿ ಅವರು ಹಾಸ್ಯದ ಸಂದರ್ಭ ಬಂದ್ರೆ ಅದಕ್ಕೂ ಸಿದ್ಧರಿದ್ರು ಅನ್ಲಿಕ್ಕೆ ನಾನು ಈ ಘಟನೆ ಹೇಳಿದ್ದೆ. ಆಮೇಲೆ ಅವ್ರು ಬರೆದಿರ್ತಕ್ಕಂಥ ಕೃತಿಗಳಲ್ಲಿ ಭಾರತೀಯ ಸಂಸ್ಕೃತಿ ಇದೆಯಲ್ಲ, ಅದು ಮೇರು ಕೃತಿ. ಆ ಪುಸ್ತಕದಲ್ಲಿ ನಮಗೆ ನಮ್ಮ ಗ್ರಹಿಕೆಗೆ ಸಿಗೋದು ಕಷ್ಟ, ಯಾಕೆಂದ್ರೆ ಅದು ಬಹಳ ವಿದ್ಯುತ್ಪೂರ್ಣವಾದ ಕೃತಿ. ನಮಗೆ ವಿಶೇಷವಾದ ಜ್ಞಾನ ಬೇಕಾಗುತ್ತೆ ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಆ ಕೃತಿನಲ್ಲಿ ಕೆಲವು ಸೂತ್ರ ರೂಪದ ವಾಕ್ಯಗಳಿದ್ದಾವೆ, ಎಷ್ಟು ಸತ್ಯ ಅನ್ಸುತ್ತೆ ಅಂತ ನೋಡಿ. ತತ್ವ ಪ್ರಧಾನವಾದದ್ದು, ತರ್ಕ ಪ್ರಧಾನವಾದದ್ದು ದರ್ಶನ, ಭಾವನಾ ಪ್ರಧಾನವಾದದ್ದು ಮತ, ಮತ ಮತ್ತು ದರ್ಶನ ಅವೆರಡಕ್ಕಿರ್ತಕ್ಕಂಥ ವ್ಯತ್ಯಾಸಗಳನ್ನು ಚೆನ್ನಾಗಿ ತಿಳಿಸ್ತಾರೆ. ಆಮೇಲೆ ಒಂದೊಂದು ಸಂಸ್ಕೃತಿಗೆ ಒಂದೊಂದು ವೈಶಿಷ್ಟ್ಯ ಇರುತ್ತೆ. ಭಾರತೀಯ ಸಂಸ್ಕೃತಿ ವೈಶಿಷ್ಟ್ಯ ಏನು ಅನ್ನೋದಕ್ಕೆ ಅವರು ಮೂರು ಪದಗಳಲ್ಲಿ ಹೇಳ್ತಾರೆ. ಆಧ್ಯಾತ್ಮಿಕ ಸತ್ವ, ಅದ್ವೈತ ಭಾವ, ಸರ್ವಸಮನ್ವಯ ದೃಷ್ಟಿ, ಈ ಮೂರು ಭಾರತೀಯ ಸಂಸ್ಕೃತಿಯ ಮೂರು ಸೂತ್ರಗಳು ಅಂತ ಹೇಳ್ತಾರೆ. ನಿಜ ಅಂತ ಅನ್ಸುತ್ತೆ ಅದನ್ನು ಓದ್ತಾರೆ. ನಮ್ಮ ಶತಾವಧಿ ಗಣೇಶ್ ಅಂತೂ ಆ ಪುಸ್ತಕವನ್ನು ಬಹಳ ಮೆಚ್ಚಿಕೊಡ್ತಾರೆ, ಹೇಳ್ತಾ ಇರ್ತಾರೆ ಇಂಗ್ಲಿಷ್ನಲ್ಲಿ ಬರಬೇಕು ಅಂತ ಕೃತಿ ಅಂತ. ಅವರು ಭಾರತದ ಬೇರೆ ಬೇರೆ ಭಾಷೆಗಳನ್ನ ಬಲ್ಲವರು ಶತಾವಧಿ ಗಣೇಶ್, ಅವರು ಕೂಡ ಹೇಳ್ತಾರೆ ಇಂಥ ಕೃತಿ ಬೇರೆ ಕಡೆ ಇಲ್ಲ ಅಂತ ಹೇಳ್ತಾರೆ. ಆನಂತರ ಇನ್ನೊಂದು ಘಟನೆ ಬರೋದು ಅಂದರೆ ಅವರು ಬರೀಲಿಕ್ಕೆ ಹೇಗೆ ಪ್ರೇರಣೆ ಆಗುತ್ತೆ ಅಲ್ಲಿಗೆ, ಯಾರು ಕೃಷ್ಣ ಶಾಸ್ತ್ರಿಗಳ ಗುರುಗಳು? ಅವರು 1929 ಇಸವಿಯಿಂದ 1939 ಇಸವಿವರೆಗೆ MER ಸಾವಿರ ಇರುತ್ತೆ ಮೈಸೂರು ಆರ್ಕಿಯಲಾಜಿಕಲ್ ರಿಪೋರ್ಟ್, ಅದನ್ನು ತಗೊಂಬಂದು ಕೊಡ್ತಾರೆ. ಕೊಟ್ಟದ್ದನ್ನು ದಾಖಲು ಮಾಡ್ತಾರೆ ಇತಿಹಾಸಕಾರರಲ್ವೇ ಅವರು. January 20, 1947 ಬರೆದಿದ್ದಾರೆ, ಮುನ್ನುಡಿಲಿ ಹೇಳ್ತಾರೆ. ಆನಂತರ ಅದನ್ನು ಇಟ್ಕೊಂಡು ಅವರು ಪರಿಸರ ವಾಸ್ತುಶಿಲ್ಪ ಅನ್ನೋ ಒಂದು ಕೃತಿಯನ್ನು ಬರೋದು, ಅದರಲ್ಲಿ 4 ಭಾಗಗಳಿದ್ದಾವೆ. ಅದರಲ್ಲಿ ಏನಾಗುತ್ತೆ ಅಂದರೆ ಎರಡನೇ ಅವರ ಕೆಲವು ಭಾಗಗಳು ತುಂಬ ಇಷ್ಟ ಆಗುತ್ತೆ,
ಕೆಲವು ಭಾಗಗಳು ವರದಿ ತರ ಕಾಣಿಸುತ್ತೆ. ಕಾರಣ ಏನು ಅಂತಂದ್ರೆ ಅವರಿಗೆ ಫೀಲ್ಡ್ ವರ್ಕ್ ಅಷ್ಟು ಮಾಡ್ಲಿಕ್ಕೆ ಆಗಿರಲಿಲ್ಲ. ಹಾಗಾಗಿ ಮೈಸೂರು ಆರ್ಕಿಯಾಲಜಿಕಲ್ ರಿಪೋರ್ಟ್ಸ್ ನಲ್ಲಿ ಏನು ಹೇಳಿದ್ದಾರೆ ಆ ಭಾಗ ತಗೊಂಡು ಅದನ್ನ ಕನ್ನಡದಲ್ಲಿ ಕೊಡ್ತಾ ಇರ್ತಾರೆ. ಹಾಗೇನೆ ಅವರು ಪುರಾತತ್ವ ಶೋಧನೆ ಕನ್ನಡದಲ್ಲಿ ಆರ್ಕಿಯಾಲಜಿನಲ್ಲಿ ಯಾವುದೇ ಟೆಕ್ಸ್ಟ್ ಬುಕ್ ಇಲ್ಲ ಅನ್ನೋ ಕಾರಣದಲ್ಲಿ ಬಂದ ಮೊದಲನೇ ಪುಸ್ತಕ ಅದೊಂದು. ಆನಂತರ ಗ್ರೀಕರ ಇತಿಹಾಸ ಬರೀತಾರೆ, ಪ್ರಪಂಚದ ಇತಿಹಾಸ ಬರೀತಾರೆ, ರೋಮನ್ ಚಕ್ರಾಧಿಪತ್ಯದ ಚರಿತ್ರೆ ಬರೀತಾರೆ, ಶಾರದಾ ಮಂದಿರದ ಪ್ರಕಟಣೆನು ಮಾಡ್ತಾರಂತ. ಒಂದು ಭಾಷೆ ದೃಷ್ಟಿಯಲ್ಲಿ ಹೇಳಾಯ್ತು ಇದು. ಇನ್ನೊಂದು ಅನುವಾದ, ಸಂಸ್ಕೃತ ಚೆನ್ನಾಗಿ ಬಲ್ಲದವರಾದ್ರಿಂದ ಅವರು ಅನುವಾದ ಮಾಡಿದ್ದಾರೆ. ಪರಿಸರ ವಾಸ್ತುಶಿಲ್ಪ ಕೂಡ ಒಂದು ರೀತಿಯಲ್ಲಿ ಛಾಯಾನುವಾದ ಎಂಎಸ್ತು ಕೆಲವು ವಿಷಯಗಳಲ್ಲಿ. ಇನ್ನೊಂದು ಟೇಲ್ ಆಫ್ ಟೂ ಸಿಟೀಸ್ ಡಿಕೆನ್ಸ್ ಅನುವಾದ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ, ಆದರೆ ಮಿಸಿಂಗ್ ಕೃತಿ ಬಂದಿಲ್ಲ. ತೈತ್ರೇಯ ಉಪನಿಷತ್ತು ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡಿದ್ರಂತೆ, ಅದು ಮಿಸ್ಸಿಂಗು. ಡೈನಾಸ್ಟಿಕ್ ಹಿಸ್ಟ್ರಿ ಆಫ್ ಕರ್ನಾಟಕ ಅದನ್ನ ಧಾರವಾಡಕ್ಕೆ ಕಳಿಸ್ತಾರೆ, ಪೂರ್ತಿ ಕಳೆದೋಗುತ್ತೆ. ಆ ಥರ ಸುಮಾರು ಇದಾಗಿದೆ. ಮತ್ತೆ 8 ಆರ್ಟಿಕಲ್ಸು ತೆಲುಗಲ್ಲಿ ಪಬ್ಲಿಷ್ ಆಗಿದೆ, 1 ಹಿಂದಿಲಿ, ಮತ್ತೆ 1 ಸಂಸ್ಕೃತದಲ್ಲೂ ಪಬ್ಲಿಷ್ ಮಾಡಿದ್ದಾರೆ. ಒಂದು ದೃಷ್ಟಿಯಿಂದ ಅವರು ಟ್ರೆಂಡ್ ಸೆಟ್ಟರ್ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅವ್ರು ಮುಲುಕನಾಡ ಇದಕ್ಕೆ ಸೇರಿದ್ರು, ಸಮುದಾಯಕ್ಕೆ. ಮುಲಕ ಅನ್ನೋ ಪದವನ್ನೇ ಇಟ್ಕೊಂಡು 1930 ತೆಲುಗು ಕೃತಿ ಭಾರತೀಯಲ್ಲಿ ಪ್ರಕಟ ಮಾಡ್ತಾರೆ. ಅದು ಮುಲುಕನಾಡಿನ ಇತಿಹಾಸದ ಬಗ್ಗೆ ಮೊದಲನೇ ಲೇಖನ. ಮೊದಲನೇ ಲೇಖನ ಅದು. ಆಗ ಬರ್ದಾಗ್ಲೂ ಅಷ್ಟೇ, ಅವ್ರಿಗೆ 26 26ನೇ ವಯಸ್ಸಿನಲ್ಲಿ ನಾವು ಏನ್ ಮಾಡ್ತಾ ಇರ್ತೀವಿ, ಸಂಶೋಧನೆ ಅವರ ಮೂಲ ಪ್ರವೃತ್ತಿ. ಮತ್ತೆ ಅವರು ಇನ್ನೊಂದ್ ಕಡೆ ಬರೀತಾರೆ, ನಾನು ಯಾವುದೇ ಸಾಹಿತ್ಯ ಕೃತಿನ ಅಥವಾ ಯಾವುದೇ ಕೃತಿನ ಓದಿದ್ರು ಕೂಡ ನನಗೆ ಇತಿಹಾಸದ ಸುಳಿವುಗಳು ಏನ್ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಓದ್ತೀನಿ ಅಂತ ಬರೀತಾರೆ. ಅದು ಬಹಳ ಅದ್ಭುತವಾದ ಅಂದ್ರೆ ಅವರ ಪ್ರಥಮ ಪ್ರೇಮ ಇತಿಹಾಸ. ಇತಿಹಾಸ ಇನ್ನು ಕೆಲವು ವಾದಗ್ರಸ್ತ ವಿಷಯಗಳಿದೆ ಅಂತ ಹೇಳಿದೆ. ಶಂಕರಾಚಾರ್ಯರ ಜೀವನದ ಬಗ್ಗೆ ಹೇಳಿದಾಗ ಅವರ ಜೀವಿತದ ಅವಧಿ ಬಗ್ಗೆ ಇನ್ನೊಂದು ಪುರಂದಾಸರದೊಂದು ಬಸವಣ್ಣವರು ಅವರು ಕಳಚೂರಿ ಬಿಜ್ಜಳ ಅಲ್ಲ ಸಿಂಧ ಬಿಜ್ಜಳ ಅಂತ ಹೇಳ್ತಾರೆ. ಅಂದ್ರೆ ಅವ್ರ ಹತ್ರ ಇದ್ದ ಆಧಾರಗಳು ಯಾವ್ಯಾವ್ದು ಎಷ್ಟೆಷ್ಟು ಅನ್ನೋದು ಇನ್ನೂ ಗೊತ್ತಿಲ್ಲ. ಹಾಗಾಗಿ ನಮ್ಗೆ ಅವರು ಪ್ರಜಾವಾಣಿಗೆ ಬರೆದ ಲೇಖನಗಳೆಲ್ಲ ಅದ್ಭುತ ಸಂಶೋಧನೆಗಳು ಹೌದು, ಆದ್ರೆ ಅಡಿ ಟಿಪ್ಪಣಿಗೆ ಇಲ್ಲದೆ ಇರೋದ್ರಿಂದ ತುಂಬಾ ಜನ ಟೀಕೆ ಮಾಡ್ಲಿಕ್ಕೆ ಅವಕಾಶ. ಅದು ಆಮೇಲೆ ಸಂಸ್ಕೃತದಲ್ಲಿ ಬರೆದಿದ್ದಾರೆ ಒಂದು ಪ್ರಬಂಧ, ಹಿಂದಿನಲ್ಲಿ ಬರೆದಿದ್ದಾರೆ ಅವರು. ಹಾಗಾಗಿ ಬಹಳ ದೊಡ್ಡ ವಿದ್ವಾಂಸರು ಅವರು. ಅವರ ಇಂಗ್ಲಿಷ್ ಕೃತಿಗಳಲ್ಲೂ ಅಷ್ಟೇ. ಈಗ ಈಚೆಗೆ 2 ಸಂಸ್ಕೃತ ತಂದಿದ್ದೀರಿ, ಅದರಲ್ಲಿ ಕೆಲವು ಲೇಖನಗಳು ನಾನು ಓದಿದ್ದೆ, ಕೆಲವು ಓದಿರಲಿಲ್ಲ. ಆಮೇಲೆ ಗಂಗಾ ಕಾಪರ್ ಪ್ಲೇಟ್ಸ್ ಬಗ್ಗೆ ಅವ್ರು ತುಂಬ ಚೆನ್ನಾಗಿ ಬರ್ತಿದ್ದಾರೆ. ಹೆಬ್ಬಾಳ ತಗೊಂಡಿದ್ದಾರೆ, ಅರಕೆರೆ ತಗೊಂಡಿದ್ದಾರೆ, ನಲ್ಕುಂದ ಕರೆಂಟ್ ತಗೊಂಡಿದ್ದಾರೆ, ತುಂಬ ಕೆಲಸ ಮಾಡಿದ್ದಾರೆ ಅವರು. ಹರ್ಲಿ ಗಂಗಾ ಸಬ್ ತಲಕಾಡ ಅನ್ನೋ ಪುಸ್ತಕವನ್ನು ಬರ್ಬೋದು. ಆಮೇಲೆ ಪ್ರೋಟೋ ಇಂಡಿಕ್ ರಿಲಿಜನ್ ಆಮೇಲೆ ತಂತ್ರ ನಾವು ಅಂತ ಹೌದು ವಿದ್ಯಾರಣ್ಯ ತಂತ್ರ. ತಂತ್ರ ಆಸ್ ಎನ್ ಎಪಿಗ್ರಫಿಸ್ಟ್ ನಿಮಗೆ ನಿಮ್ಮ ಕೆಲಸದಲ್ಲಿ ಶ್ರೀಕಂಠ ಶಾಸ್ತ್ರಿಗಳ ಎಪಿಗ್ರಾಫಿಕಲ್ ರೈಟಿಂಗ್ಸ್ ಏನಂದ್ರೆ ಇಲ್ಲ, ನಾನು ಆನುಷಂಗಿಕವಾಗಿ ಉಲ್ಲೇಖ ಮಾಡಿದ್ದೀನಿ ಹೊರತು ಅದನ್ನೇ ನಾನು ಬಳಸಿಕೊಂಡಿಲ್ಲ. ಇದನ್ನು ಇನ್ನೊಂದು ನನಗೆ ಅವ್ರಿಗೆ ಕಂಡದ್ದು ಪ್ರತ್ಯಕ್ಷ ಪ್ರಭಾವ ಶಿಷ್ಯರ ಮೇಲೆ ಇರ್ಬೋದು ಹೊರತು ಪರೋಕ್ಷ ಪ್ರಭಾವ ಕೆಲವರ ಮೇಲಾಗಿದೆ. ಉದಾಹರಣೆಗೆ ಆನಕರು ಮತ್ತು ತಾರಾಸು ಮೇಲಾಗಿರುವಂತಹ ಪ್ರಭಾವ. ಇವರು ಕೀರ್ತಿ ನಾರಾಯಣ ಅಂತ ಒಂದು ಕಾದಂಬರಿ ಬರೀತಾರೆ ತಾರಾಸುಪ್ರಾಯ, ಅವ್ರು ನೇರವಾಗಿ ಹೇಳ್ತಾರೆ ಶ್ರೀಕಂಠ ಶಾಸ್ತ್ರಿಗಳಿಂದ ನಾನು ಪ್ರಭಾವಿತ. ಆಮೇಲೆ ಅಂಬುಜ ತಾರಾಸು ಕೂಡ ಬರೀತಾರೆ ಅಂಶ. ಆನಂತರ ಇವ್ರನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಪಾತ್ರ ಬರೆಸಿದ್ದಾರೆ ಅಂತ ಬರೀತಾರೆ ಜೀವನದಿ ಅದರಲ್ಲಿ ಇವರ ಪಾತ್ರ ಬರುತ್ತೆ. ಆಮೇಲೆ ಎಸ್ ಎಲ್ ಭೈರಪ್ಪನವರ ವಂಶವೃಕ್ಷದಲ್ಲಿ ಬರುವ ಹಿಸ್ಟ್ರಿ ಪ್ರೊಫೆಸರ್ ಶ್ರೀನಿವಾಸ ರಾವ್ ಅದು ಸ್ವಲ್ಪ ಮಾಡೆಲ್ಡ್ ಆನ್ ಶ್ರೀಕಂಠ ಶಾಸ್ತ್ರಿಗಳು. ಅಲ್ಲಿ ಕರುಣಾರತ್ನೆ ಅಂತ ಶ್ರೀಲಂಕಾದ ಒಬ್ಳು ಲೇಡಿ ರಿಸರ್ಚ್ ಸ್ಕಾಲರ್ ಬರ್ತಾರೆ, ಕರುಣಾರತ್ನೆದು ಫೋಟೋಗ್ರಾಫ್ ನಮ್ಮ ಹತ್ರ ಇದೆ.
ಕರುಣಾರತ್ನೆ ಇಲ್ಲಿ ಬಂದಿದ್ದು ನಿಜ, ಇಲ್ಲಿ ರಿಸರ್ಚ್ ಮಾಡಿ ಪಿ ಎಚ್ ಡಿ ತಗೊಂಡೋಗಿದ್ದು ನಿಜ, ಆಕೆ ಇದ್ದಿದ್ದು ನಿಜ. ಅವಾಗ ನಮ್ಮ ಎಸ್ ಎಲ್ ಭೈರಪ್ಪನವರು ಬಹುಶಃ ಬಿ ಎ ಆನರ್ಸ್ ಏನೋ ಓದ್ತಿದ್ರು ಅನ್ಸುತ್ತೆ. ನಾನು ಯಾರೋ ನೀಲಕಂಠ ಶಾಸ್ತ್ರಿಗಳು ಅಂತ ಹೇಳಿದ್ರು. ಇಲ್ಲ, ನೀಲಕಂಠ ಶಾಸ್ತ್ರಿ ಅವರಲ್ಲ ಅಂತ ಅನ್ಸುತ್ತೆ ನೋಡಿದ್ರೆ, ಗೊತ್ತಿರಲಿಲ್ಲ ಈ ಅಂಶ. ಅದು ಸಾಹಿತ್ಯದಲ್ಲಿ ಅವ್ರನ್ನ ಬಳಸ್ಕೊಂಡಿದ್ದಾರೆ. ಅನಕ್ರು ಅವರು, ತಾರಾಸು ಅವರು, ನೀವು ಹೇಳ್ದಂಗೆ ಎಸ್ ಎಲ್ ಭೈರಪ್ಪನವರು, ಕೆಲವಾರು ಜನ ಇದು ಮಾಡ್ಕೊಂಡಿದ್ದಾರೆ. ಆಮೇಲೆ ಅವರ ಶ್ರೀಕಂಠೇಶ್ವರ ಶತಕ, ಹಾಂ ಅದು ಓದಿದ್ದೆ ನಾನು, ನನ್ನ ಹತ್ರ ಇದೆ ಕೃತಿ ಕೂಡ ಇದೆ. ಅದನ್ನು ಅಷ್ಟೇ ಶಾಸ್ತ್ರಿಗಳು ಹೇಳ್ತಾರೆ ಕೆಲವು ಕಡೆ ಚಂದೋಲಯ ತಪ್ಪಿದೆ, ಆದರೂ ಒಂದೇ ಅಂದರೆ ಅವ್ರು ನಂಜನಗೂಡಿನಲ್ಲಿದ್ದಾಗ ರಾಮಸ್ವಾಮಿಗಳು ಹುಟ್ಟಿದ್ದರಿಂದ ಶ್ರೀಕಂಠ ಅಂತ ಹೆಸರಿದೆ. ಮನೆದೇವರು ಮಂಜುನಾಥ, ಇದು ತಿರುಪತಿ ವೆಂಕಟ, ಆದರೆ ಅಲ್ಲಿ ಮಂಜುನಾಥ ಇರ್ಬೋದು ಅಂತ ಒಂದು ಮಾತು ಬರೀತಾರೆ. ಎಷ್ಟು ಅಂತಂದರೆ ಅವ್ರು ಮಂಜುನಾಥ ಅನ್ನೋದು ಶಿವಪರವಾದ ಹೆಸರು ಬರಲಿಕ್ಕೆ ಕಾರಣ ಏನಂತ ಒಂದು ಲೇಖನ ಬರೆದಿದ್ದಾರೆ. ಚೀನಿ ಮೂಲ ಮಾಂಚು ಇಂದ ಮಂಜುಷಾ ಬಂದಿರ್ಬೋದು, ಮಂಜುಶ್ರೀ ಮೂಲ ಕಲ್ಪ, ಮಂಜುಳ ಅಂತಂದ್ರೆ ಮನೋಹರ ಅಂತ ಅರ್ಥ, ಹೀಗೆಲ್ಲ ಹೇಳ್ಕೊಂಡು ಮಾಂಚು ಇಂದ ಬಂದಿರ್ಬೋದು ಇವೆಲ್ಲ ಅಂತ ಹೇಳ್ತಾರೆ. ಅದು ಕೂಡ ಅವರ ಓದಿನ ಹರವು ಮತ್ತು ಆಳ ಅದು ಈಗಿನವ್ರಿಗೆ ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಆಮೇಲೆ ಇಲ್ಲಿ ಶ್ರೀಕಂಠ ಶಾಸ್ತ್ರಿಗಳ ಸಾಧನೆಯ ಅಗಾಧವಾದ ಸಾಧನೆ ಬಗ್ಗೆ ಎಷ್ಟು ಬೆರಗಿದೆಯೋ ಅವ್ರ ಮನೆಯವ್ರ ಬಗ್ಗೆ ಅಷ್ಟೇ ಗೌರವ ಬರುತ್ತೆ. ಯಾಕೆಂದ್ರೆ ಇವರು ಮನೆ ವಾರ್ತೆ ಅಂದ್ರೆ ಮನೆಗೆ ಸಂಬಂಧಪಟ್ಟದನ್ನ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ ಅಂತ ಕೇಳಿದ್ದೀನಿ. ಮನೆಯವರೇ ಪೂರ್ತಿ ಅಷ್ಟನ್ನು ನೋಡ್ಕೊಳ್ತಾ ಇದ್ರು, ಕುಟುಂಬದ ಜವಾಬ್ದಾರಿ ಎಲ್ಲ ಅವರೇ ವಹಿಸಿಕೊಂಡಿದ್ರು ಅಂತ ನಾನು ಕೇಳಿದ್ದೀನಿ. ಹಾಗಾಗಿ ಆ ಮಹಾತಾಯಿಗೆ ನಾವು ಮೊದಲು ಮಾಡ್ಕೊಳ್ಳೇಬೇಕಾಗುತ್ತೆ. ಯಾಕೆಂದ್ರೆ ಶ್ರೀಕಂಠ ಶಾಸ್ತ್ರಿಗಳು ಅಂತಂದ್ರೆ ಅರ್ಧನಾರೀಶ್ವರನ ಕಲ್ಪನೆ ತಾನೆ. ಅರ್ಧನಾರೀಶ್ವರ ಅಂದ್ರೆ ಶಿವಶಕ್ತಿ ರೂಪವೇ, ಅದರಿಂದ ಅವರ ಪಾತ್ರ ಬಹಳ ಇರದು ಅಂತ ಅನ್ಸುತ್ತೆ ನನಗೆ. ಡಾಕ್ಟರ್ ಸಿ ಪಿ ಕೃಷ್ಣಕುಮಾರ್. ಡಾಕ್ಟರ್ ಸಿ ಪಿ ಕೃಷ್ಣಕುಮಾರ್ ಈಸ್ ಎ ವೆಲ್ ನೋನ್ ಕನ್ನಡ ರೈಟರ್ ವಿತ್ 300 ಬುಕ್ಸ್ ಟು ಹಿಸ್ ಕ್ರೆಡಿಟ್. ಹೀ ಟಾಟ್ ಕನ್ನಡ ಲಿಟ್ರೇಚರ್ ಫಾರ್ MA ಸ್ಟೂಡೆಂಟ್ಸ್ ಅಟ್ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ, ಮೈಸೂರು ಯೂನಿವರ್ಸಿಟಿ. ಹೀ ವಾಸ್ ಎ ಸ್ಟೂಡೆಂಟ್ ಆಫ್ ಡಾಕ್ಟರ್ ಎಸ್ ಶ್ರೀಕಂಠ ಶಾಸ್ತ್ರಿ, ಆ್ಯಂಡ್ ಹಿಯರ್ ಹೀ ನ್ಯಾರೇಟ್ಸ್ a real life incident connected with Professor Srikanta Sastri. Sri Purnachandra Tejaswi, who was a classmate of CPK, also accompanied him to meet Professor Srikanta Sastri. Shastri gale en heltare antandre namma kandavarige mukhyavagiddiddu shravana dosha, adarindagi avaru paathavanna helta irlilla, ಬರೆಸ್ತಾ ಇದ್ರು ಹಾಗೆ ಅಂತ. ಅದು ಸ್ವಲ್ಪ ಮಟ್ಟಿಗೆ ನಿಜ ಇರಬಹುದು, ಆದರೆ ಆ ಕಾಲದಲ್ಲಿ, ಆ ಕಾಲ ಅಂದ್ರೆ ಬಹಳ ಹಿಂದೇನಲ್ಲ, ಅನೇಕರು ಆ ರೀತಿ ಪಾಠ ಹೇಳಿ ಬರೆಸ್ತಾ ಇದ್ರು. ಅವರೊಬ್ಬರೇ ಅಲ್ಲ, ಡಿ ಎಲ್ ನರಸಿಂಹಾಚಾರ್ಯ ಕೂಡ ಕನ್ನಡ ಸಾಹಿತ್ಯ ವಿಕ್ರಯನ್ನ ಹಾಗೆ ಪಾಠ ಹೇಳಿ ಬರೆಸ್ತಾ ಇದ್ರು. ಒಂದು ವರ್ಷ ನಮಗೊಂದು ಫಸ್ಟರಂ ಪರೀಕ್ಷೆ ಮಾಮೂಲು ಹಿಂದೆ ನಡೀತಾ ಇತ್ತಲ್ಲ, ಈಗ ನಡೆಯೋಲ್ಲ, ವಾರ್ಷಿಕ ನಡೀತಾ ಇವೆ, ಏನೋ ಫಸ್ಟರಂ ಪರೀಕ್ಷೆ. ಆವಾಗ ಇದು ಕರ್ನಾಟಕ ಸಾಂಸ್ಕೃತಿಕ ಚರಿತ್ರೆ ಚರಿತ್ರೆ ಪ್ರಶ್ನೆ ಪತ್ರಿಕೆ ಇದ್ದಿತ್ತು ಅವತ್ತು. ಅದೇನಾಯಿತು, ಈ ಪಕ್ಕದ ಕೊರಡಿ ವಿದ್ಯಾರ್ಥಿಗಳು ಏನೋ ಮುಷ್ಕರ ಹೂಡಿಯೋ ಏನೋ ಮಾಡಿಯೋ ನಮಗೆ ಪರೀಕ್ಷೆಗೆ ಬರೆಯೋಕೆ ಅವಕಾಶನೇ ಕೊಡಲಿಲ್ಲ. ಬಂದು ಏನೇನೋ ರಾದ್ಧಾಂತ ಮಾಡಿ ಪ್ರಶ್ನೆ ಪತ್ರಿಕೆ ಕಿತ್ಕೊಂಡು ಹಾಳು ಮಾಡಿಬಿಟ್ರು. ನಾವು ನಮ್ಮ ತಂದೆಯವ್ರ ಹತ್ರ ಅದನ್ನು ಹೇಳ್ಕೊಳ್ಳೋಕೆ ಹೋದವು, ಹೀಗೆ ಆಗೋಯಿತು ಸರ್, ಅದು ಪರೀಕ್ಷೆನೇ ನಡೀಲಿಲ್ಲ, ಪ್ರಶ್ನೆ ಪತ್ರಿಕೆನೇ ಕಿತ್ಕೊಂಡು ಹೋಗ್ಬಿಟ್ರು ನೋಡಿ ಹಾಗೆ. ಅವ್ರಿಗೆ ಅರ್ಥವಾಗಲಿಲ್ಲ. ಅವ್ರಿಗೆ ಅವ್ರೇನು ತಿಳ್ಕೊಂಡ್ರು, ಪ್ರಶ್ನೆ ಪತ್ರಿಕೆ ಕಠಿಣವಾಗಿದೆ ಅಂತ ಹೇಳೋದಕ್ಕೆ ಬಂದಿದ್ದಾರೆ ಬಹುಶಃ ಇವರು ಅಂತ ಅಂದ್ಕೊಂಡು ಯಥಾ ಪ್ರಕಾರ ನಕ್ಕು ಅದರಲ್ಲಿ ಏನಿದೆ ಬಿಡಿ ಅಂದ ಹಾಗೆ ಅದನ್ನು ತೇಲಿಸಿ ಕಲಿಸಿಬಿಟ್ರು. ನಮ್ಮ ದೂರನ್ನು ಅವ್ರಿಗೆ ತಲುಪಿಸೋಕೆ ಆಗಲಿಲ್ಲ, ಯಾತಕ್ಕೆ ಏನಾಯಿತು ಅನ್ನೋದನ್ನು.